ದೇವೇಗೌಡರಿಗೆ ನಿಖಿಲ್ ಕುಮಾರಸ್ವಾಮಿಗೆ ಓಟು ದೇವೇಗೌಡರು 1985 ರಿಂದ ನಮ್ಮ ಕ್ಷೇತ್ರನ ಉಳಿಸ್ಕೊಂಡು ಬಂದಿದ್ದಾರೆ ಇವತ್ತು ಉಳಿಸ್ಕೊತಾ ಇದ್ದಾರೆ ಮಧ್ಯ 2 ವರ್ಷ 2 ಬಾರಿ ಯೋಗೇಶ್ವರ ಅವರು ಎಂಎಲ್ಎ ಆಗಿದ್ರು ಆ ಎಂಎಲ್ಎ ಆದ ಕ್ಷಣಕ್ಕೆ ಮಾಡಿದ್ರು ಅಂತ ಗರ್ಕಳ್ಳಿ ಯಾತಾ ನೀರಾವರಿ ಅಂತ ನಮ್ಮ ವರದೇಗೌಡರು ದಿವಂಗತ ಮಾಜಿ ಶಾಸಕರು ಅವರು ಮಾಡಿದ್ರು ಅವರ ಕಾಲದಲ್ಲಿ ಫೀಲ್ಡ್ ಆಗಿತ್ತು ಆ ಟೈಮಲ್ಲಿ ಇವರು ಶಾಸಕರಾದ್ರು ಇವರು ಶಾಸಕರಾದದಕ್ಕೆ ಅದ ಸದಾನಂದ ಗೌಡರು ಹಣ ಬಿಡುಗಡೆ ಮಾಡಿದ್ರು ಉಲ್ವಾಡಿ ರಮೇಶಣ್ಣವರು ಕೋರ್ಟಲ್ಲಿ ಇದ್ದ ಜಡ್ಜ್ ಅವರು ಆ ಹಣ ಬಿಡುಗಡೆ ಮಾಡಿಸಿ ನಮ್ಮ ತಾಲೂಕಿಗೆ ಹಿಂದುಳಿದ ವರ್ಗ ಅಂದ್ಬಿಟ್ಟು ಹಿಂದುಳಿದೆ ಮುಂದೆ ನೀರಾವರಿ ಯೋಜನೆ ಮಾಡಿ ಕಣ್ವ ಏತ ನೀರಾವರಿ ಗರ್ಕಳ್ಳಿ ಏತ ನೀರಾವರಿ ಅಂತ ಮಾಡಿ ಅದು ವರದೇಗೌಡರ ಫೀಲ್ಡಲ್ಲಿ ಎಲ್ಲ ಪ್ರಾಜೆಕ್ಟ್ ಆಗಿತ್ತು ಪ್ರಾಜೆಕ್ಟ್ ಆಗಿತ್ತು ಆ ಪ್ರಾಜೆಕ್ಟ್ ಅಲ್ಲ ಆ ಟೈಮಲ್ಲಿ ದುಡ್ಡು ಇರಲಿಲ್ಲ ಸರ್ಕಾರ ಇರಲಿಲ್ಲ ಸದಾನಂದ ಗೌಡರು ಬಂದ್ರು ಅವಾಗ ಕುಮಾರಸ್ವಾಮಿ ಅವರು ಎಂಪಿ ಆಗಿದ್ರು ಬೆಂಗಳೂರು ಗ್ರಾಮಾಂತರಕ್ಕೆ ಲೋಕಸಭೆ ಸದಸ್ಯರಾಗಿ ಇದ್ದರು ಯಾರೋ ಸದಾನಂದ ಗೌಡರು ಕುಮಾರಸ್ವಾಮಿ ಅವರು ಆಗ ಆ ಟೈಮಲ್ಲಿ ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ರು ಆ ಇಬ್ಬರು ಸೇರಿ ಉಲವಾಡಿ ರಮೇಶ್ ಎಲ್ಲ ಸೇರಿ ಗರ್ಕಳ್ಳಿ ಯಾತ ನೀರಾವರಿ ಯೋಜನೆ ಮುಂದೂಡಿದ್ರು ಆ ಟೈಮಲ್ಲಿ ಇದೊಂದು ಬಾರಿ ಇವರು ಮುಖ್ಯಮಂತ್ರಿ ಆಗಿದ್ರು ಅಷ್ಟೇ ಇದು ಎಂ ಎಲ್ ಎ ಆಗಿದ್ರು ಅಷ್ಟೇ ಆ ಬಿ ಜೆ ಪಿಯಿಂದ ಹೋಗಿ ಇದಲ್ದೇ ಇನ್ನೇನಿಲ್ಲ ಒಟ್ಟಿನಲ್ಲಿ ಇದಕ್ಕೆ ಜೆ ಡಿ ಎಸ್ ದೇವೇಗೌಡರ ಕಾರಣ ಇದಕ್ಕೆಲ್ಲ ನಮ್ಮ ತಾಲೂಕಿಗೆ ಅಭಿವೃದ್ಧಿಗೆ ಮನ್ನೆಯರೇ ಮತ್ತು ಮಹಿಳೆಯರೇ ಅಣ್ಣ ತಮ್ಮಂದಿರೇ ಅಕ್ಕ ತಂಗಿಯರೇ ಬಂಧು ಬಾಂಧವರೇ ನಮ್ಮ 12 ಊರಿನ ಪಂಚಾಯಿತಿಯ ಸದಸ್ಯರೇ ಯಜಮಾನರೇ ಮುಖಂಡರೇ ನನ್ನ 5010 ರಿಂದ ಜೆ ಡಿ ಎಸ್ಗೆ ಸದಸ್ಯರು ಮಾಡಿದರು ನಾವು ಅದೇ ಪಕ್ಷದಲ್ಲಿರೋದು ಅವರು ನೀರು ತಂದ ದೇವೇಗೌಡರು ನಮಗೆ ಪ್ರತಿಯೊಂದುವೆ ಎಲ್ಕ ತಿಳುವಳಿಕೆ ಕೊಟ್ಟು ಅವರಿಗೆ ಗ್ರಾಮಕ್ಕೆ ಒಳ್ಳೇದು ಮಾಡೋರು ಈಗೆಲ್ಲ ನಾವು ತತ್ತೀವಿ ಅಂತಾರೆ ಆ ಕ್ಯಾಸೆಟ್ಟು ಅವ್ರು ತಂದಿರೋದು ಅವ್ರು ಮಾಡಿರೋದಿಲ್ಲ ನಮ್ಮ ಮನೆಯಲ್ಲದೆ ನಮಗೆ ಗೊತ್ತಾಗದೆ ಇವತ್ತು ನಾವು ದೇವೇಗೌಡರದು ಕುಮಾರಸ್ವಾಮಿಯವರನ್ನು ಗೆಲ್ಲಿಸ್ಕೋಬೇಕು ಜೆ ಡಿ ಎಸ್ ನಿಖಿಲ್ ಕುಮಾರಸ್ವಾಮಿ ಗೆಲ್ಲಿಸ್ತೀರಾ ಹೌದು